ಸ್ನೇಹಿತರೆ, ವೆಲ್ಕಮ್ ಟು ಜ್ಞಾನದರ್ಶಿ. ನಾವಿವತ್ತು 16/4/2021 ಪ್ರಚಲಿತ ಘಟನೆಗಳನ್ನ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಿನ್ನೆ ಯಾವೆಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡಿದ್ವಿ ಅವುಗಳನ್ನ ಕ್ವಿಕ್ ಆಗಿ ಒಂದು ರಿವಿಷನ್ ಮಾಡ್ಕೊ ಬಂದ್ಬಿಡೋಣ. ಪಂಜಾಬ್ ಸರ್ಕಾರ COVID-19 ವ್ಯಾಕ್ಸಿನೀಕರಣವನ್ನ ಹೆಚ್ಚಿಸಲು ಯಾರನ್ನ ರಾಯಭಾರಿಯನ್ನಾಗಿ ನೇಮಕ ಮಾಡಿದೆ? ಸೋನು ಸೂದ್ ಕರೋನಾಗೆ ಉಪಯೋಗಿಸುವ ಯಾವ ಔಷಧಿಯನ್ನ ರಫ್ತು ಮಾಡುವುದನ್ನ ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ರೆಮಿಡಿ ಸ್ಪಿಯರ್ ಈ ಕೆಳಗಿನ ಯಾವ ನಟರಿಗೆ ಪರಿಸರ ಸಂರಕ್ಷಣೆಯ ಕೊಡುಗೆಗಾಗಿ ಗೋಲ್ಡನ್ ಗ್ಲೋಬ್ ಆನರ್ ಪ್ರಶಸ್ತಿಯನ್ನ ನೀಡಲಾಗ್ತಿದೆ? ಅಕ್ಷಯ್ ಕುಮಾರ್ ಈ ಕೆಳಗಿನ ಯಾವ ದೇಶದ ನೋರಾ ಅಲ್ ಮತ್ರೋಜಿ ಮೊದಲ ಗಗನಯಾತ್ರಿಯಾಗಿ ಅಂತರಿಕ್ಷಕ್ಕೆ ಹೋಗಲಿದ್ದಾರೆ? UAE ಈ ಕೆಳಗಿನ ಯಾವ ದೇಶದ ಬಾಹ್ಯಾಕಾಶ ಸಂಸ್ಥೆಯು ಆರ್ಟಿಮಿಸ್ ಮಿಷನ್ನಲ್ಲಿ ಮೊದಲ ಬಾರಿಗೆ ಕಪ್ಪು ವರ್ಣೀಯ ವ್ಯಕ್ತಿಯನ್ನ ಬಾಹ್ಯಾಕಾಶಕ್ಕೆ ಕಳಿಸಲು ಮುಂದಾಗಿದೆ? ಅಮೆರಿಕ ಈ ಕೆಳಗಿನ ಯಾವ ದೇಶ ವಿಶ್ವದ 7 ವಂಡರ್ ಸೇರ್ಪಡೆಗೊಳ್ಳುವಂತಹ ಜೀಸಸ್ ಪ್ರತಿಮೆಯನ್ನ ನಿರ್ಮಿಸುತ್ತಿದೆ? ಬ್ರೆಜಿಲ್ ಈ ಕೆಳಗಿನ ಯಾವುದು ಮೊದಲ ಸಂಸ್ಕೃತದ ಈ ಕೆಳಗಿನ ಯಾವುದು ಮೊದಲ ಬಾರಿಗೆ ಸಂಸ್ಕೃತದ ಆಪ್ ಬಿಡುಗಡೆ ಮಾಡಿದ? ಲಿಟಲ್ ಗುರು ಈ ಕೆಳಗಿನ ಯಾವ ದೇಶ ಅತಿ ಹೆಚ್ಚು ವ್ಯಾಕ್ಸಿನೀಕರಣವನ್ನು ಮಾಡಿದ ದೇಶವಾಗಿದೆ? ಭಾರತ 74ನೇ ಬಾಪ್ಟಾ ಪ್ರಶಸ್ತಿ ವಿಭಾಗದಲ್ಲಿ ಬೆಸ್ಟ್ ಫಿಲಂ ಅವಾರ್ಡ್ ಪಡೆದ ಸಿನಿಮಾ ಯಾವುದಾಗಿದೆ? ನೋಮನ್ ಲ್ಯಾಂಡ್ ಈ ಬಾರಿಯ IPLನಲ್ಲಿ ಮೊದಲ ಶತಕ ಬಾರಿಸಿದ ಆಟಗಾರರಾಗಿ ಈ ಕೆಳಗಿನ ಯಾರು ಹೊರಹೊಮ್ಮಿದ್ದಾರೆ? ಸಂಜು ಸ್ಯಾಮ್ಸನ್. ಈ ಕೆಳಗಿನ ಯಾರು ನ್ಯಾಷನಲ್ ಕೌನ್ಸಿಲ್ ಆಫ್ ಅಪ್ಲೈಡ್ ಎಕನಾಮಿಕ್ ರಿಸರ್ಚ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? ಪೂನಂ ಗುಪ್ತಾ. ಭಾರತ ಈ ಕೆಳಗಿನ ಯಾವ ವಿದ್ಯಾರ್ಥಿಗಳಿಗೆ ಗೋಲ್ಡನ್ ಜುಬ್ಲಿ ಸ್ಕಾಲರ್ಶಿಪ್ ನೀಡಲು ಮುಂದಾಗಿದೆ? ಬಾಂಗ್ಲಾದೇಶ. ಈ ಕೆಳಗಿನ ಯಾರು ಇಂಡಿಯಾಸ್ ಪವರ್ ಎಲಿಟ್ ಕಾಸ್ಟ್ ಕ್ಲಾಸ್ ಅಂಡ್ ಕಲ್ಚರ್ ರೆವಲ್ಯೂಷನ್ ಕೃತಿಯನ್ನು ಬರೆದಿದ್ದಾರೆ? ಸಂಜಯ್ ಬರೋ. ನೂತನ ಮುಖ್ಯ ಚುನಾವಣಾ ಆಯುಕ್ತರಾಗಿ ಈ ಕೆಳಗಿನ ಯಾರು ಅಧಿಕಾರವನ್ನು ವಹಿಸಿಕೊಂಡರು? ಸುಶೀಲ್ ಚಂದ್ರ. ಈ ಕೆಳಗಿನ ಯಾವ ನಗರ ಪಾಲಿಕೆ ಗ್ರೀನ್ ಬಾಂಡ್ ಬಿಡುಗಡೆ ಮಾಡಿದೆ? ಗಾಜಿಯಾಬಾದ್. ಈ ಕೆಳಗಿನ ಯಾವ ರಾಜ್ಯದ ತಲ್ಚರ್ ಪವರ್ ಪ್ಲಾಂಟನ್ನು ಮುಚ್ಚಲಾಗಿದೆ? ಒಡಿಸ್ಸಾ. ಇತ್ತೀಚೆಗೆ ಸರೋಜಾ ಎನ್ನುವಂತಹ ಟ್ರಾಫಿಕಲ್ ಸೈಕ್ಲೋನ್ ಯಾವ ದೇಶದ ಮೇಲೆ ಪರಿಣಾಮ ಬೀರಿದೆ? ಆಸ್ಟ್ರೇಲಿಯಾ. ಭಾರತ ರಷ್ಯಾದ ಯಾವ ವ್ಯಾಕ್ಸಿನ್ ಅನ್ನ COVID-19 ನಿಯಂತ್ರಣಕ್ಕೆ ಬಳಸಲು ಅನುಮತಿಯನ್ನ ನೀಡಿದೆ? Sputnik 5. ಈ ಕೆಳಗಿನ ಯಾರು ಆಹಾರ ಕ್ರಾಂತಿ ಯೋಜನೆಗೆ ಚಾಲನೆ ನೀಡಿದರು? ಹರ್ಷವರ್ಧನ್. ಇತ್ತೀಚೆಗೆ 3ನೇ ICC ಪ್ಲೇಯರ್ ಆಫ್ ದಿ ಮಂತ್ ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರು? ಭುವನೇಶ್ವರ್ ಕುಮಾರ್. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳನ್ನು ನಾವು ನಿನ್ನೆಯ ವಿಡಿಯೋದಲ್ಲಿಯೇ ಡಿಸ್ಕಷನ್ ಮಾಡಿದ್ದೇವೆ. ಈ ಪ್ರಶ್ನೆಗಳಿಗೆ ವಿವರಣೆ ಮತ್ತು ವಿಶ್ಲೇಷಣೆ ಬೇಕಾದಲ್ಲಿ ನೀವು ನಿನ್ನೆಯ ವಿಡಿಯೋವನ್ನು ನೋಡಬೇಕಾಗುತ್ತೆ. ಅದಕ್ಕಾಗಿ ಇಂದಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಿನ್ನೆಯ ವಿಡಿಯೋದ ಲಿಂಕ್ ಹಾಕಿರ್ತವೆ. ಆ ಮೂಲಕ ನೀವು ನಿನ್ನೆಯ ವಿಡಿಯೋವನ್ನು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಪ್ರಚಲಿತ ಘಟನೆಗಳತ್ತ ಗಮನ ಹರಿಸೋಣ. ಕ್ಲೈಮೇಟ್ ಚೇಂಜ್ಗಾಗಿ ಕಾನೂನು ಮಾಡಲು ಮುಂದಾದ ಮೊದಲ ದೇಶ ಯಾವುದಾಗಿದೆ? ಸರಿಯಾದ ಉತ್ತರ ನ್ಯೂಜಿಲ್ಯಾಂಡ್. ನ್ಯೂಜಿಲ್ಯಾಂಡ್ ವಿಶ್ವದಲ್ಲಿಯೇ ಮೊದಲ ಬಾರಿಗೆ ಕ್ಲೈಮೇಟ್ ಚೇಂಜ್ಗಾಗಿ ಕಾನೂನು ಮಾಡಲು ಮುಂದಾಗಿರುವ ದೇಶವಾಗಿದೆ. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಕ್ಲೈಮೇಟ್ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದ ಮೊದಲ ದೇಶ ಇಂಗ್ಲೆಂಡ್. ಕ್ಲೈಮೇಟ್ ಚೇಂಜ್ನ ಮೇಲೆ ಕಾನೂನು ಮಾಡಲು ಹೊರಟಿರುವ ದೇಶ ನ್ಯೂಜಿಲ್ಯಾಂಡ್ ಆಗಿದೆ. ಏನಿದು ಕ್ಲೈಮೇಟ್ ಚೇಂಜ್ ಎಂದರೆ ವಾತಾವರಣದಲ್ಲಿ ತಾಪಮಾನ ಹೆಚ್ಚಾಗುವುದು. ಇದರಿಂದ ಏನಾಗುತ್ತದೆ ಅಂದರೆ ನಾವು ತುಂಬಾ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಅಲ್ಲದೆ ಹಸಿರುಮನೆ ಕಾರಣವು ಈ ಜಾಗತಿಕ ತಾಪಮಾನ ಏರಿಕೆಗೆ ಪ್ರಮುಖ ಕಾರಣವಾಗಿದೆ. ಒಂದು ವೇಳೆ ತಾಪಮಾನ ಹೆಚ್ಚಾದರೆ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವ ಹಿಮಪಾತಗಳು ಕರಗಿ ನೀರಾಗಿ ಹರಿಯಲು ಆರಂಭಿಸುತ್ತವೆ. ಒಂದು ವೇಳೆ ಅದು ನೀರಾಗಿ ಹರಿಯಲು ಆರಂಭಿಸಿದರೆ ಸಮುದ್ರದ ಮಟ್ಟ ಅಧಿಕವಾಗುತ್ತದೆ. ಸಮುದ್ರ ಮಟ್ಟ ಅಧಿಕವಾದಂತೆ ನಗರಗಳು ಮುಚ್ಚಿ ಹೋಗ್ತವೆ. ಇದಷ್ಟೇ ಅಲ್ಲ, ಹಸಿರುಮನೆ ಪರಿಣಾಮ ಇನ್ನೂ ಹೆಚ್ಚಾಗಿ ನಮಗೆ ಉಸಿರಾಡಲು ತೊಂದರೆಯಾಗುವ ಸಾಧ್ಯತೆಗಳು ಇವೆ. ಆ ಕಾರಣದಿಂದ ಅದನ್ನು ತಡೆಯಲು ನ್ಯೂಜಿಲೆಂಡ್ ಸರ್ಕಾರ ಇದೀಗ ಒಂದು ಕಾನೂನು ಮಾಡಲು ಮುಂದಾಗಿದೆ. ಇನ್ನು ಇದು ಯಾವುದರಿಂದ ಉಂಟಾಗುತ್ತೆ ಅಂದರೆ ಹೆಚ್ಚು ಹೆಚ್ಚು ಕಾರ್ಬನ್ ಉತ್ಪಾದನೆಯಿಂದ ಇದು ಉಂಟಾಗುತ್ತದೆ. ಹಾಗಾದರೆ ಅತಿ ಹೆಚ್ಚು ಕಾರ್ಬನ್ ಉತ್ಪಾದಿಸುವ ರಾಷ್ಟ್ರಗಳು ಯಾವ್ಯಾವು ಅಂದರೆ ಮೊದಲನೇ ಸ್ಥಾನದಲ್ಲಿ ಚೀನಾವಿದ್ರೆ, ನಂತರ ಸ್ಥಾನದಲ್ಲಿ ಅಮೆರಿಕ, ನಂತರದ ಸ್ಥಾನದಲ್ಲಿ ಭಾರತವಿದೆ. ಇನ್ನು ನ್ಯೂಜಿಲೆಂಡ್ 2050 ವೇಳೆಗೆ ಕಾರ್ಬನ್ ಮುಕ್ತವಾಗಲು ಕ್ರಮ ಕೈಗೊಂಡಿದೆ. ಇನ್ನು ನ್ಯೂಜಿಲೆಂಡ್ ಬಗ್ಗೆ ನೋಡಿದ್ರೆ ನ್ಯೂಜಿಲೆಂಡ್ನ ರಾಜಧಾನಿ ವೆಲ್ಲಿಂಗ್ಟನ್, ಕರೆನ್ಸಿ ಡಾಲರ್, ಪ್ರಧಾನಿ ಜಸಿಂದಾ ಆರ್ಡನ್, ನ್ಯೂಜಿಲೆಂಡ್
ಕ್ಯಾಬಿನೆಟ್ ಸೇರಿದ ಭಾರತದ ಮೊದಲ ಮಹಿಳೆಯರ ಬಂದ್ರೆ ಪ್ರಿಯಾಂಕಾ ರಾಧಾಕೃಷ್ಣನಾಗಿದ್ದಾರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಸುಯೇಜ್ ಕಾಲುವೆಯಲ್ಲಿ ಸಿಲುಕಿಕೊಂಡಿದ್ದ ಎವರ್ ಗ್ರೀವನ್ ಹಡಗನ್ನು ಈ ಕೆಳಗಿನ ಯಾವ ದೇಶ ನಿಷೇಧಿಸಿದೆ? ಸರಿಯಾದ ಉತ್ತರ ಈಜಿಪ್ಟ್. ಈಜಿಪ್ಟ್ನ ಬಳಿ ಇರುವ ಸುಯೇಜ್ ಕಾಲುವೆಯಲ್ಲಿ ಎವರ್ ಗ್ರೀವನ್ ಎನ್ನುವಂತಹ ಹಡಗು ಸಿಕ್ಕಿ ಹಾಕಿಕೊಂಡಿತ್ತು. ಅದರಿಂದ ದೊಡ್ಡ ನಷ್ಟವೇ ಈಜಿಪ್ಟ್ಗೆ ಆಗಿತ್ತು, ಅಲ್ಲದೆ ಇಡೀ ವಿಶ್ವವೇ ಚರ್ಚೆ ಮಾಡುವಂತೆ ಆಗಿತ್ತು. ಯಾಕಂದ್ರೆ ಸುಯೇಜ್ ಕಾಲುವೆಯಲ್ಲಿ ಅಡ್ಡಲಾಗಿ ನಿಂತು ಅದೆಷ್ಟೋ ವ್ಯಾಪಾರ ವಹಿವಾಟಿಗೆ ಈ ಗ್ರೀನ್ ಎವರ್ ಗಿವನ್ ಹಡಗು ತೊಂದರೆ ಕೊಟ್ಟಿತ್ತು. ಇನ್ನು ಸುಯೇಜ್ ಕಾಲುವೆ ಇದು ಮಾನವ ನಿರ್ಮಿತವಾಗಿದೆ. ಇದನ್ನು ನಿರ್ಮಿಸಲು ಸುಮಾರು 10 ವರ್ಷಗಳನ್ನು ತೆಗೆದುಕೊಳ್ಳಲಾಗಿದೆ. ಇದರ ಉದ್ದ 193 ಕಿಲೋಮೀಟರ್ ಆಗಿದ್ದು ಇದರ ಅಧಿಕಾರವನ್ನು ಈಜಿಪ್ಟ್ ಹೊಂದಿದೆ. ಈಜಿಪ್ಟ್ ಇಲ್ಲಿ ಟೋಲ್ ಟ್ಯಾಕ್ಸ್ ವಸೂಲಿ ಮಾಡುತ್ತದೆ. ಇದರಿಂದ ವರ್ಷಕ್ಕೆ 40,000 ಕೋಟಿ ಬರುತ್ತದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಶ್ರೀಲಂಕಾ ಸರ್ಕಾರ ಐಎಸ್ ಸೇರಿದಂತೆ ಎಷ್ಟು ಇಸ್ಲಾಮಿಕ್ ಸಂಘಟನೆಗಳನ್ನು ನಿಷೇಧ ಮಾಡಿದೆ? ಸರಿಯಾದ ಉತ್ತರ 11. ಶ್ರೀಲಂಕಾ ಸರ್ಕಾರವು ಒಟ್ಟು 11 ಮುಸ್ಲಿಂ ಸಂಘಟನೆಗಳನ್ನು ನಿಷೇಧ ಮಾಡಿದೆ. ಐಎಸ್, ಅಲ್ಕೈದಾ ಸೇರಿದಂತೆ 11 ಸಂಘಟನೆಗಳನ್ನು ನಿಷೇಧಿಸಿದೆ. ಇನ್ನು ಶ್ರೀಲಂಕಾದ ವಾಣಿಜ್ಯ ರಾಜಧಾನಿ ಕೊಲಂಬೋ ಆದರೆ ಆಡಳಿತಾತ್ಮಕ ರಾಜಧಾನಿ ಜಯವರ್ಧನ್ಪುರಂ ಕೊಟ್ಟೆ. ಪ್ರಧಾನಿ ಮಹೇಂದ್ರ ರಾಜಪಕ್ಸೆ. ಭಾರತ ಮತ್ತು ಶ್ರೀಲಂಕಾದ ನಡುವೆ ಪಾಕ್ ಜಲಸಂಧಿ ಇದೆ. ಇತ್ತೀಚೆಗೆ ಈ ಜಲಸಂಧಿಯನ್ನು ಶ್ಯಾಮಲಾ ಗೋಲಿ ಈಜುವ ಮೂಲಕ ಈ ಜಲಸಂಧಿಯನ್ನು ಈಜಿದ ಎರಡನೇ ಮಹಿಳೆ ಎನ್ನುವ ಖ್ಯಾತಿಗೆ ಪಾತ್ರರಾದರು. ಮುಂದಿನ ಪ್ರಶ್ನೆ ಸ್ನೇಹಿತರೆ, ನಾಡಾದ ಮಹಾನಿರ್ದೇಶಕರಾಗಿ ಈ ಕೆಳಗಿನ ಯಾರು ಆಯ್ಕೆಯಾಗಿದ್ದಾರೆ? ಸರಿಯಾದ ಉತ್ತರ ಸಿದ್ಧಾರ್ಥ್ ಲೋಮ್ಜಾಮ್. ಸಿದ್ಧಾರ್ಥ್ ಲೋಮ್ಜಾಮ್ ಇತ್ತೀಚೆಗೆ ನಾಡದ ಮಹಾನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ನಾಡದ ಫುಲ್ ಫಾರ್ಮ್ ನೋಡೋದಾದ್ರೆ ನ್ಯಾಷನಲ್ ಆಂಟಿ ಡೋಪಿಂಗ್ ಏಜೆನ್ಸಿಯಾಗಿದೆ. ಇದನ್ನು 2005 ಸ್ಥಾಪಿಸಲಾಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಇನ್ನು ವಿಶ್ವ ಮಟ್ಟದಲ್ಲಿ ವಾಡವಿದೆ. ವಾಡದ ಫುಲ್ ಫಾರ್ಮ್ ನೋಡೋದಾದ್ರೆ ವರ್ಲ್ಡ್ ಆಂಟಿ ಡೋಪಿಂಗ್ ಏಜೆನ್ಸಿಯಾಗಿದೆ. ವಾಡದ ಕೇಂದ್ರ ಕಚೇರಿ ಮ್ಯಾಟ್ರಿಯಲ್ನಲ್ಲಿದೆ. ಇನ್ನು ಉಳಿದ ಆಪ್ಷನ್ಸ್ ಬಗ್ಗೆ ನೋಡೋದಾದ್ರೆ ತರುಣ್ ಬಜಾಜ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ರೆವಿನ್ಯೂ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದಾರೆ. ಸುಶೀಲ್ ಚಂದ್ರ ಇತ್ತೀಚೆಗೆ 24ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾಗಿದ್ದಾರೆ. ಎನ್ ವಿ ರಮಣ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಇತ್ತೀಚೆಗೆ ನೇಮಕವಾಗಿದ್ದಾರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಮೀನುಗಳನ್ನು ಕೊಳ್ಳುವುದಕ್ಕೆ ಮತ್ತು ಮಾರುವುದಕ್ಕೆ ಈ ಕೆಳಗಿನ ಯಾವ ಎಲೆಕ್ಟ್ರಾನಿಕ್ ಪ್ಲಾಟ್ಫಾರ್ಮ್ ಅನ್ನು ಇತ್ತೀಚೆಗೆ ತೆರೆಯಲಾಗಿದೆ? ಸರಿಯಾದ ಉತ್ತರ ಸಂತ. ಈ ಸಂತ ಎನ್ನುವಂತಹ ಪ್ಲಾಟ್ಫಾರ್ಮ್ ಅನ್ನು ಇತ್ತೀಚೆಗೆ ತೆರೆಯಲಾಗಿದೆ. ಇದನ್ನು ಕೇಂದ್ರೀಯ ಮಂತ್ರಿಯಾದ ಪಿಯೂಷ್ ಗೋಯಲ್ ರವರ ನೇತೃತ್ವದಲ್ಲಿ ಉದ್ಘಾಟಿಸಲಾಯಿತು. ಇದನ್ನು ಮೀನುಗಾರರಿಗಾಗಿ ತೆರೆಯಲಾಗಿದೆ. ಈ ಪೋರ್ಟಲ್ ಮೂಲಕ ಮೀನುಗಳನ್ನು ಕೊಳ್ಳುವುದಾಗಲಿ ಮಾರುವುದಾಗಲಿ ಅತ್ಯಂತ ಸುಲಭವಾದ ಕೆಲಸವಾಗಿದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾವ ಕ್ರಿಕೆಟರ್ಗೆ ಸರ್ ರಿಚರ್ಡ್ ಹ್ಯಾಡ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ? ಸರಿಯಾದ ಉತ್ತರ ಕೇನ್ ವಿಲಿಯಮ್ಸನ್. ಕೇನ್ ವಿಲಿಯಮ್ಸನ್ ರವರಿಗೆ ಸರ್ ರಿಚರ್ಡ್ ಹ್ಯಾಡ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರು ನ್ಯೂಜಿಲೆಂಡ್ ತಂಡದ ಆಟಗಾರರು ಜೊತೆಗೆ ನಾಯಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು 6 ವರ್ಷದಲ್ಲಿ 5 ಬಾರಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಭಾರತದ ಯಾವ ಸ್ಥಳದಲ್ಲಿ ಎಲ್ಎನ್ಜಿ ಸ್ಟೋರೇಜ್ ಮತ್ತು ರೀಗ್ಯಾಸಿಫಿಕೇಶನ್ ಯೂನಿಟ್ ಅನ್ನು ಸ್ಥಾಪಿಸಲಾಗ್ತಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಇಂತಹದೊಂದು ಯೂನಿಟ್ ನಿರ್ಮಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಎಲ್ಎನ್ಜಿಯನ್ನು ತಂಪು ಮಾಡಿ ಅದನ್ನು ದ್ರವ ರೂಪಕ್ಕೆ ತಂದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗಬಹುದಾಗಿದೆ. ಎಲ್ಎನ್ಜಿ ನಮ್ಮ ಭಾರತದಲ್ಲಿ ಸಿಗುವುದು ಕಷ್ಟವಾಗಿದ್ದು ಅದನ್ನು ಬೇರೆ ದೇಶಗಳಿಂದ ರಫ್ತು ಮಾಡಿಕೊಳ್ಳುತ್ತಿದ್ದೇವೆ. ಅದನ್ನು ಬಳಸಿ ನಾವು ಕಾರ್ಬನ್ನ ಪ್ರಮಾಣವನ್ನು ಕಡಿಮೆ ಮಾಡಬಹುದಾಗಿದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇತ್ತೀಚೆಗೆ ನವೀನ್ಗಾಮ್ ಮತ್ತು ನಗಿಹಿರಾ ಟೈಗರ್ ರಿಸರ್ವ್ ಪಾರ್ಕ್ಗಳು ಚರ್ಚೆಯಲ್ಲಿವೆ, ಇವು ಎಲ್ಲಿ ಕಂಡುಬರುತ್ತವೆ? ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಇವು ಕಂಡುಬರುತ್ತವೆ. ಈ 2 ಟೈಗರ್ ರಿಸರ್ವ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿರುವ ಕಾರಣ ಇದೀಗ ಹೆಚ್ಚು ಚರ್ಚೆಯಲ್ಲಿವೆ. ಈ ಮೊದಲು ಒಡಿಶಾದಲ್ಲಿ ಸಿಮಿಲಿಪಾಲ್ ನ್ಯಾಷನಲ್ ಪಾರ್ಕ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಕೆಲವೊಂದು ದಿನ ಚರ್ಚೆಗೆ ಕಾರಣವಾಗಿತ್ತು. ಇನ್ನು ಭಾರತದಲ್ಲಿ 51 ಟೈಗರ್ ರಿಸರ್ವ್ ಪಾರ್ಕ್ಗಳಿವೆ. 51ನೆಯದು ಯಾವುದು ಅಂದರೆ ಶ್ರೀ ವಿಲ್ಲಿಪುತ್ತರ್ ಮೆಗಮಲೈ ಟೈಗರ್ ರಿಸರ್ವ್ ಪಾರ್ಕ್ ಆಗಿದೆ. ಇನ್ನು ಹುಲಿ ಸಂರಕ್ಷಣೆಗಾಗಿ 1993 ಹುಲಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ಮುಂದಿನ ಪ್ರಶ್ನೆ ಸ್ನೇಹಿತರೆ, ವಿಶ್ವ ಕಲಾ ದಿನವನ್ನು ಪ್ರತಿ ವರ್ಷ ಎಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಏಪ್ರಿಲ್ 15.
ಪ್ರತಿ ವರ್ಷ ಏಪ್ರಿಲ್ 15ರಂದು ವಿಶ್ವ ಕಲಾ ದಿನವನ್ನು ಆಚರಿಸಲಾಗುತ್ತದೆ. ಇದನ್ನು ಕಲೆಯನ್ನ ಹೆಚ್ಚಿಸುವ ಸಲುವಾಗಿ ಈ ದಿನವನ್ನ ಆಚರಿಸಲಾಗುತ್ತದೆ. ಇನ್ನು ಉಳಿದ ಆಪ್ಷನ್ ಬಗ್ಗೆ ನೋಡೋದಾದ್ರೆ ಏಪ್ರಿಲ್ 14ನ್ನ ಭೀಮರಾವ್ ಅಂಬೇಡ್ಕರ್ ಅವರ 130ನೇ ಜನ್ಮ ದಿನೋತ್ಸವವಾಗಿ ಆಚರಿಸಲಾಯಿತು. ಏಪ್ರಿಲ್ 10ನ್ನ ವಿಶ್ವ ಹೋಮಿಯೋಪತಿ ದಿನವೆಂದು ಆಚರಿಸಲಾಗುತ್ತದೆ. ಏಪ್ರಿಲ್ 7ರಂದು ವಿಶ್ವ ಆರೋಗ್ಯ ದಿನವೆಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಅಮೆರಿಕ ದೇಶವು ರಕ್ತ ಹೆಪ್ಪುಗಟ್ಟುವಿಕೆಯ ಕಾರಣದಿಂದ ಈ ಕೆಳಗಿನ ಯಾವ ಲಸಿಕೆಯನ್ನ ಬ್ಯಾನ್ ಮಾಡಲಾಗಿದೆ? ಸರಿಯಾದ ಉತ್ತರ ಜಾನ್ಸನ್ ಅಂಡ್ ಜಾನ್ಸನ್. ಅಮೆರಿಕವು ಬ್ಲಡ್ ಕ್ಲಾಟಿಂಗ್ ಸಮಸ್ಯೆಯ ಕಾರಣದಿಂದ ಜಾನ್ಸನ್ ಅಂಡ್ ಜಾನ್ಸನ್ ಲಸಿಕೆಯನ್ನ ಬ್ಯಾನ್ ಮಾಡಿದೆ. ಯಾಕಂದ್ರೆ ಈ ಲಸಿಕೆಯನ್ನ ಹಾಕಿಸಿಕೊಂಡ ಮಹಿಳೆಯರಲ್ಲಿ ಫೆಟಲೈಟ್ ಸಂಖ್ಯೆ ಇದ್ದಕ್ಕಿದ್ದಂತೆ ಕಡಿಮೆಯಾದ ಕಾರಣ ಇದನ್ನ ಬ್ಯಾನ್ ಮಾಡಲಾಗಿದೆ. ಇನ್ನು ಉಳಿದಂತೆ ಸ್ಪುಟ್ನಿಕ್ 5, ಇದು ರಷ್ಯಾದ ಒಂದು ಲಸಿಕೆಯಾಗಿದೆ. ಫೀಜರ್ ಕೂಡ ಅಮೆರಿಕದ ಒಂದು ಲಸಿಕೆಯಾದ್ರೆ ಮೆಡೋರ್ನ ಇದು ಮಕ್ಕಳಿಗಾಗಿ ತಯಾರಿಸಿರುವ ಒಂದು ಲಸಿಕೆಯಾಗಿದೆ. ಸ್ನೇಹಿತರೆ, ನಾವು ನಿಮಗಾಗಿ ನಿನ್ನೆ ಕೇಳಿದಂತಹ ಪ್ರಶ್ನೆ, ಈ ಕೆಳಗಿನ ಯಾರು ಐಸಿಸಿ ನೀಡುವ ಇತ್ತೀಚೆಗೆ 3ನೇ ಐಸಿಸಿ ಪ್ಲೇಯರ್ ಆಫ್ ದಿ ಮಂತ್ ಪ್ರಶಸ್ತಿಯನ್ನ ಪಡೆದುಕೊಂಡರು? ಇದಕ್ಕೆ ಸರಿಯಾದ ಉತ್ತರ ಭುವನೇಶ್ವರ್ ಕುಮಾರ್. ಇದಕ್ಕೆ ಸರಿಯಾದ ಉತ್ತರ ನೀಡಿದ ನಿಮ್ಮೆಲ್ಲರಿಗೂ ಧನ್ಯವಾದ. ಸ್ನೇಹಿತರೆ, ಇನ್ನು ಇಂದಿನ ಪ್ರಶ್ನೆ, ಸುಯೆಜ್ ಕಾಲುವೆಯಲ್ಲಿ ಸಿಲುಕಿಕೊಂಡಿದ್ದ ಎವರ್ ಗಿವನ್ ಹಡಗನ್ನ ಯಾವ ದೇಶ ನಿಷೇಧಿಸಿದೆ? ಇದಕ್ಕೆ ಸರಿಯಾದ ಉತ್ತರವನ್ನ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಸಾಧ್ಯವಾದ್ರೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಿದ್ದೇವೆ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದ.